हेलो फ्रेंड्स, गुड मॉर्निंग, वेलकम बैक टू माय अनदर व्लॉग। इवत्तु गणेश हब्ब आगे नेक्स्ट डे अंत सैटर्डे सैटर्डे बेळगे पूजे आगता है। गणेशनिगे बेळगे नैवेद्यक्के पायस माडिदे, शावगे पायस। सो संतोष पूजे माड्ता इद्दारे। नेनेदेल्ल हागे इदे, पायस मात्र माडिदीनि नैवेद्यक्के। ಮತ್ತೆ ಇಲ್ಲಿ ಕೆಳಗಡೆ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ನೋಡಿ, ಈ ತರ ಮಾಡಿದ್ದೀನಿ ಡೆಕೋರೇಷನ್, ರಂಗೋಲಿ ಮಾಡಿಬಿಟ್ಟು ಈ ತರ ಚೇಂಜಸ್ ಮಾಡಿದ್ದೀನಿ ಇವತ್ತು ಬೆಳಗ್ಗೆ। ಬೆಳಗ್ಗೆ ಪೂಜೆ ನಡೀತಾ ಇದೆ ಗಣೇಶನಿಗೆ, ಎರಡನೇ ದಿನದ್ದು ಪೂಜೆ ಮಾಡ್ತಾ ಇದ್ದಾರೆ ಸಂತೋಷ್। ನಾನು ಇವಾಗ ತಿಂಡಿ ಮಾಡ್ತಾ ಇದೀನಿ, ತಿಂಡಿ ಬಂದ್ಬಿಟ್ಟು ಚಪಾತಿ ಮಾಡ್ತಾ ಇದೀನಿ, ಚಪಾತಿ ಟೊಮೆಟೊ ಗೊಜ್ಜು ಮತ್ತೆ ಕಡ್ಡೆಲ್ಲ ಇನ್ನೂ ಹಂಗೆ ಇದೆ, ತಿಂತಾರ ಇನ್ನೂ ಗೊತ್ತಿಲ್ಲ, ಏನಾರ ಮಧ್ಯಾಹ್ನ ತಿನ್ಕೊಂಡು ಆಯ್ತು ಅಂದ್ಬಿಟ್ಟು। ಸೇವರು ಚಪಾತಿ ಟೊಮೆಟೊ ಗೊಜ್ಜು ಮಾಡ್ತೀನಿ, ಕೇಳಿಸ್ತಾ ಇರ್ಬೋದು। ಬನ್ನಿ ಪೂಜೆ ಆಯ್ತು ತೋರಿಸ್ತೀನಿ, ಬನ್ನಿ ಪೂಜೆ ಆಯ್ತು ತೋರಿಸ್ತೀನಿ ಹೇಗೆ ಮಾಡಿದ್ದಾರೆ ಅಂತ ನೋಡಿ। ದೇವ್ರ ಮನೆಯಲ್ಲಿ ಈ ತರ ಪೂಜೆ ಮಾಡಿದೀವಿ। ಗಣೇಶನಿಗೆ ಮಂಗಳಾರತಿ ಆಯ್ತು, ನೈವೇದ್ಯ ಮಂಗಳಾರತಿ ಪೂಜೆ ಎಲ್ಲ ಆಯ್ತು ಬೆಳಿಗ್ಗೆದು। ಮತ್ತೆ ಮಧ್ಯಾಹ್ನ ಮಾಡ್ಬೇಕಾರೆ ಪೂಜೆ, ಮಧ್ಯಾಹ್ನ ಒಂದ್ಸರಿನಾ? ಸೊ ಇವತ್ತು ಸಂಜೆ ವಿಸರ್ಜನೆ ಮಾಡ್ತಾ ಇದೀವಿ, ಕಳಿಸ್ಕೊಡಕ್ಕೆ ಇಷ್ಟ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಲ್ವಾ, ತೆಗಿಯಕ್ಕೆ ಬೇಜಾರು ಮತ್ತೆ ಇವತ್ತು ಸಂಜೆ ನೋಡಿ ಫ್ರೆಂಡ್ಸ್। ಇವಾಗ ಸಂಜೆ ಅರೌಂಡ್ 5:30 ಆಗಿದೆ, ಗಣೇಶನ ನೈವೇದ್ಯಕ್ಕೋಸ್ಕರ ನಾನು ಕಡಲೆಕಾಳು ಉಸುಲಿ ಮಾಡಿದೆ, ತುಂಬ ಸಿಂಪಲ್ಲು, ಎಲ್ಲರಿಗೂ ಗೊತ್ತಿರುತ್ತೆ ನಾನು ಯಾವ ಥರ ಮಾಡಿದೆ ಅಂತ ಹೇಳ್ಬಿಟ್ಟು, ನೋಡೋಣ ಬನ್ನಿ ಕಡಲೆಕಾಳು ಉಸುಲಿನ। ಫಸ್ಟು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಮತ್ತು ನಾನು ಬೆಳಿಗ್ಗೆನೇ ಕಡಲೆಕಾಳು ನೆನೆಸಿಟ್ಟಿದ್ದೆ, ಸೊ ಒಂದು 5 hours ನೆನೆಸಿಟ್ಟಿದ್ದೆ ಅಂದ್ಕೊಳ್ಳಿ, ಸೊ ಅದನ್ನು ಇವಾಗ ಕುಕ್ಕರ್ಗೆ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ। ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ಲಿ ಕ್ಲೋಸ್ ಮಾಡಿಬಿಟ್ಟು ಒಂದು 5-6 whistles ಕೂಗಿಸ್ಕೊಂಡ್ರೆ ಕಡಲೆಕಾಳು ಚೆನ್ನಾಗಿ ಬೇಯುತ್ತೆ, ಅಟ್ಲೀಸ್ಟ್ ಮಿನಿಮಮ್ ಒಂದು 6 whistles ಆದರೂ ಕೂಗಿಸ್ಲೇಬೇಕು। ಇವಾಗ ಕುಕ್ಕರ್ಲಿ ಓಪನ್ ಮಾಡ್ತಾ ಇದ್ದೀನಿ, ಕುಕ್ಕರ್ ಎಲ್ಲ ಪ್ರೆಷರ್ ಹೋಗಿದೆ, ಸೊ ನೋಡಿ ಈ ಥರ ಕಡಲೆಕಾಳು ಚೆನ್ನಾಗಿ ಬೆಂದಿತ್ತು। ಇವಾಗ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಬಾಣಲೆಗೆ ಒಂದು 2 tablespoons ಎಣ್ಣೆ ಹಾಕ್ತಾಯಿದ್ದೀನಿ, ಚಿಕ್ಕ ಸ್ಪೂನಲ್ಲಿ, ಎಣ್ಣೆ ಸ್ವಲ್ಪ ಆದಷ್ಟು ಕಮ್ಮಿನೇ ಹಾಕ್ಕೋಬೇಕು, ಎಣ್ಣೆ ಜಾಸ್ತಿ ಹಾಕ್ಬಾರ್ದು ಯಾವಾಗಲೂ ಉಸಲಿಗಳಿಗೆ, ಯಾವುದೇ ಉಸಲಿ ಆಗಲಿ। ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ, ಸಾಸಿವೆ ಚೆನ್ನಾಗಿ ಸಿಡಿತಾ ಇದೆ, ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವೆಲೆಗಳು ಹಾಕ್ತಾಯಿದ್ದೀನಿ। ನೆಕ್ಸ್ಟ್ ಫ್ರೆಂಡ್ಸ್, ನಾನು ಇದಕ್ಕೆ ಏನು ಹಾಕ್ತಾಯಿದ್ದೀನಿ ಅಂತೇಳಿದ್ರೆ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಇದಿಷ್ಟನ್ನು ಮಿಕ್ಸಿಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೀರು ಹಾಕ್ಕೊಳ್ದೇನೆ ಡ್ರೈ ಆಗಿ, ಸೊ ಅದನ್ನು ಆ್ಯಡ್ ಮಾಡಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ। ತೆಂಗಿನಕಾಯಿ, 1-2 ಹಸಿಮೆಣಸಿನ್ಕಾಯಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಬಂದ್ಬಿಟ್ಟು ನಿಮಗೆ ಖಾರಕ್ಕೆ ತಕ್ಕ ಹಾಗೆ, ನಾನು 2 ಮಾತ್ರ ಹಾಕಿದ್ದೀನಿ, ತುಂಬ ಖಾರ ಇದ್ರೂ ಸರಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು। ಸೊ ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಜೀರಿಗೆ ಹಾಕ್ಕೊಂಡಿರೋ ಗ್ರೈಂಡ್ ಮಾಡಿರೋ ಅಂಥದ್ದನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ, ಏನು ಜಾಸ್ತಿ ಟೈಮ್ ತೊಗೊಳ್ಳೋ, 2 minutes ಫ್ರೈ ಮಾಡ್ಕೊಂಡ್ರೆ ನೋಡಿ ಈ ಥರ ಆಗುತ್ತೆ। ಇವಾಗ ಬೆಂದಿರೋ ಅಂಥ ಕಡಲೆಕಾಳನ್ನ ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ। ಉಪ್ಪು ನೋಡ್ಬಿಟ್ಟು ಹಾಕ್ಕೊಳ್ಳಿ, ನಾನು ಮುಂಚೆನೇ ಕಡಲೆಕಾಳು ಬೇಯೋಗಿ ಹಾಕಿದ್ನಲ್ಲ ಅದೇ ಕರೆಕ್ಟಾಗಿತ್ತು, ಸೊ ಹಾಗಾಗಿ ನಾನು ಟೇಸ್ಟು ನೋಡ್ತಾ ಇಲ್ಲ, ನೈವೇದ್ಯಕ್ಕೆ ಇಡಬೇಕಲ್ಲ, ಸೊ ಫೈನಲಾಗಿ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಡಲೆಕಾಳು ಉಸುಲಿ ರೆಡಿ। ನಾನು ಗಣೇಶನಿಗೆ ಪ್ರತಿ ವರ್ಷವೂ ಸಂಜೆ ನೈವೇದ್ಯಕ್ಕೆ ಇದೇ ಮಾಡೋದು, ಮತ್ತು ವಿಸರ್ಜನೆ ಮಾಡೋವಾಗ ಇದನ್ನೇ ಬುತ್ತಿ ಕಟ್ಟೋದಕ್ಕೂ ಸ್ವಲ್ಪ ಆಗುತ್ತೆ ಅಂತ ಹೇಳಿ, ಸೊ ಹಾಗಾಗಿ ನೋಡಿ ಗಣೇಶನ ನೈವೇದ್ಯಕ್ಕೆ ರೆಡಿಯಾಗಿರೋ ಬಿಸಿ ಬಿಸಿ ಕಡಲೆಕಾಳು ಉಸುಲಿ ರೆಡಿಯಾಗಿದೆ। ಫ್ರೆಂಡ್ಸ್, ಇವಾಗ ಸಂಜೆದು ಪೂಜೆ ಮಾಡ್ತಾಯಿದ್ದೀನಿ, ಊದ್ಬತ್ತಿ ಬೆಳಗಿದ್ದಾಯಿತು, ಇವಾಗ ತುಳಸಿ ಕಟ್ಟೆಲ್ಲಿ ಹೋಗ್ಬಿಟ್ಟು ಊದ್ಬತ್ತಿ ಬೆಳಗ್ಗೆ ಬರ್ತಾಯಿದ್ದೀನಿ। ನೆಕ್ಸ್ಟ್ ಇವಾಗ ಪಂಚಾರತಿಗೆ ರೆಡಿ ಮಾಡ್ಕೊತಾಯಿದ್ದೀನಿ, ತುಪ್ಪದ ಬತ್ತಿಗಳನ್ನ ರೆಡಿ ಮಾಡಿಕೊಂಡು। Thank you.
ಫ್ರೆಂಡ್ಸ್, ಈವ್ನಿಂಗ್ ಪೂಜೆ ಎಲ್ಲ ಆಯ್ತು ಗಣೇಶನ್ಗೆ. ನಮ್ದು ಕಾಫಿನೂ ಆಯ್ತು, ಸ್ವಲ್ಪ ಲೇಟ್ ಆಗೋಯ್ತು. ನಮ್ದು ಕಾಫಿನೂ ಆಯ್ತು. ನೋಡೋಣ, ನಮ್ಮ ಬಿಲ್ಡಿಂಗ್ ಅಲ್ಲಿ ಆಕ್ಚುಲಿ ಯಾರು ಕಾಣಿಸ್ತಾ ಇಲ್ಲ ಕುಂಕುಮ ಕರೆಯೋಣ ಅಂದ್ರೆ. ನೋಡೋಣ, ಹೋಗಿ ಬರ್ತೀನಿ, ಯಾರಾದ್ರೂ ಸಿಕ್ಕಿದ್ರೆ ಕುಂಕುಮ ಕರಿತೀನಿ. ಎಲ್ಲ ಊರ್ಗೆ ಹೋಗ್ಬಿಡ್ತಾರೆ ಅನ್ಕೋತೀನಿ, ನಾವಷ್ಟೇ ಇರೋದು. ಸೊ ನೋಡೋಣ, ಯಾರಾದ್ರೂ ಇದ್ರೆ ಕರ್ಕೊಂಡು ಬಂದ್ಬಿಟ್ಟು ಕುಂಕುಮ ಕೊಡ್ತೀನಿ. ಮತ್ತೆ ಗಣೇಶನ್ ವಿಸರ್ಜನೆ ಮಾಡುವಾಗ ಮತ್ತೆ ಲಾಕ್ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಏನು ಸ್ಪೆಷಲ್ ಆಗಿ ಏನಿಲ್ಲ, ಸ್ವಲ್ಪ ಅನ್ನ ಇಟ್ಬಿಟ್ಟು ಮತ್ತೆ ಗಣೇಶನ ಬುತ್ತಿ ಎಲ್ಲ ಕಟ್ಬೇಕಲ್ವಾ, ಸೊ ಅದ್ರೆಡಿ ಮಾಡ್ಕೊಂತೀನಿ ಇವಾಗ. ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್ ವಿಸರ್ಜನೆ ಮಾಡುವಾಗ. ಫ್ರೆಂಡ್ಸ್, ಇವಾಗ ವಿಸರ್ಜನೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಬುತ್ತಿ ಎಲ್ಲ ಕಟ್ಟಿಯಾಗಿದೆ ನೋಡಿ. ಗಣೇಶನ ವಿಸರ್ಜನೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದೀವಿ, ಕದಲಿಸ್ತಾ ಇದೀವಿ. ಗೌರಿನ ಕದಲಿಸಿ, ಅವಿ ಈ ಕಡೆ ಬರೆ. ದೀಪಗಳು, ಗುಡ್ ಬಾಯ್. ದೀಪಗಳು, ದೀಪಗಳನ್ನ ಒಂಚೂರು ಅಲ್ಲಾಡ್ಸಮ್ಮ ಕಡೆ ಹಂಗೆ. ಇದು ಮೂರ್ತಿ, ಗಣೇಶನ ವಿಗ್ರಹ ಪುಟ್ಟದು ಅದು. ಮತ್ತೆ ಲಿಂಗ ಇದೆಯಲ್ಲ ಬೆನಕ, ಅರಿಶಿನದ್ದು, ಅರಿಶಿನದ್ ಗೌರಿ. ಇಲ್ಲಿ ಈ ತಟ್ಟೆಗಳನ್ನೆಲ್ಲ ಅಲ್ಲಾಡ್ಸಿ. ಸರಿ ಬನ್ನಿ, ತಗೊಂಬನ್ನಿ ಗಣಪನ. ಬುತ್ತಿ, ಬುತ್ತಿ, ಹುಷಾರಾಗಿರ್ಬೇಕು ಅಶು, ಹುಷಾರಾಗಿರ್ಬೇಕು, ಹುಷಾರು ಗೌರಿ. ತಗೊಂಬಂದ್ರಿ, ತಗೊಂಬಂದ, ಗುಡ್ ಬಾಯ್. ಆ ಕಡೆ ಒಂಚೂರು ಸೈಡ್ ಇಡಮ್ಮ ಗಣೇಶನ ಸೈಡ್. ಎಷ್ಟು ಚೆನ್ನಾಗಿದೆ ಗಣೇಶ. ಹೋಗ್ ಮಾಡಮ್ಮ ನೀನು. ಈ ಕಡೆ ಬಾಬಿ, ಬೀಳಿಸ್ಬಿಟ್ಟು ಹುಷಾರು, ಮುಟ್ಬಾರ್ದು, ಸಾಕು ಸಾಕು ಸಾಕು. ಈ ಕಡೆ ಬಂದಿದ್ಕೋ, ಅಮ್ಮ ಜೊತೆ ಬಾ, ಅಮ್ಮ ಜೊತೆ ನಿಂತ್ಕೋ. ಅವಿ ಹೇಳ್ಕೋ, ವಕ್ರ ತುಂಡ ಹೇಳ್ಬೇಕು. ಪಾಪ ಕೊಡು. ಈ ಕಡೆ ಬಾರ್ಷಲ್ ನೀನು. ಏನೇನು ಮಾಡ್ತಾ ಇದೀಯ ಗುಂಡಮ್ಮ ನೀನು, ಹಾಕ್ಬಾರ್ದು ಕಣೆ ಆತರ ಸ್ವಾಮಿ. ಬುತ್ತಿ ತಂದಿದೀರಾ ಗಣೇಶನ್ಗೆ? ಬುತ್ತಿ ಬುತ್ತಿ ಇದೆಯಲ್ಲ, ಇದೆ ಗಣೇಶನ್ಗೆ. ಮೊಸರನ್ನ ಬುತ್ತಿ ಪಕ್ಕದಲ್ಲಿ ಇಟ್ಟಿದೀವಿ. ನೀನು ಚಿನ್ನಮ್ಮ ಏನ್ ಮಾಡ್ತಿದ್ಯಾ ಗೌರಮ್ಮನ್ಗೆ? ಗೌರಮ್ಮನ್ ಏನ್ ಮಾಡ್ತಾ ಇದೀಯ ಪಾಪ? ಬೇಡಮ್ಮ ಚಿನ್ನು, ಇಟ್ಬಿಡು. ಎದ್ದ ಮೇಲೆ ಅಷ್ಟೊಂದ ನೀರ್ ತುಂಬಿಸೋದು ಹೇಳ್ರಿ. ಗಣಪತಿ ಬಪ್ಪ ಮೌರ್ಯ, ಗಣಪತಿ ಬಪ್ಪ. ಬುತ್ತಿನೂ ಕೊಡಿ, ಉಲ್ಟಾ ಇಟ್ಟಿದೀರ ನೋಡಿ ಗಣೇಶ. ನೀರ್ ಅಷ್ಟೊಂದಿಲ್ರಿ ತುಂಬಿಸೋದು. ಗೌರಮ್ಮ ಅಂತ ಬುತ್ತಿ ತಗೋ ಅರ್ಷ. ಇವ್ನ ಮಕ್ಷತೆ ಕಲ್ಲ ತಗೋತಾ ಇದ್ದಾನೆ. ಬೇಡಮ್ಮ ಚಿನ್ನು, ಆಯ್ತಾ? ಏ ಗಣಪಗಳ, ಏ ಮುದ್ದು ಗಣಪ ಇಲ್ಲಡವಿ, ಹೋಗ್ಲಿ ಬಿಡು, ಅದಕ್ಕೇನು ಆಸೆ ಖುಷಿ. ಅಮ್ಮ ಎಲ್ಲೋದ್ರಮ್ಮ ಗಣಪ? ಗಣಪ ಗೌರಮ್ಮ ಎಲ್ಲಿ? ನೀನ್ ಎಂತ ಮಾಡ್ತಾ ಇದೀಯಾ? ಬಂದ್ರಿ. ಫ್ರೆಂಡ್ಸ್, ಎಲ್ಲಾರ್ಗು ಸಖತ್ ಬೇಜಾರಾಗ್ತಾ ಇದೆ ಅಲ್ವಾ ಅರ್ಷಲ್, ಗಣೇಶನ್ ಕಳ್ಸಿಕೊಟ್ಟಿದ್ದಕ್ಕೆ. ಏನೋ ಚೆನ್ನಾಗಿತ್ತು ಇಟ್ಟಿದ್ದು, ಇವಾಗೇನೋ ಸಖತ್ ಬೇಜಾರಾಗ್ತಾ ಇದೆ ನಿಮ್ಗೆ ರೀ. ಎಲ್ಲರಿಗೂ ಬೇಜಾರಾಗ್ತಾ ಇದೆ ಗಣೇಶನ್ ಕಳಿಸಿದ್ದು. ಸೊ ಲೋಗ್ ಏನ್ ಮಾಡೋಣ ನೋಡಿ, ಒಂದ್ ಮುಖ ನೋಡಿ ಅರ್ಷಲ್,
ಯಾಕೆ ಹಂಗಿದೆ ಮುಖ? ಅವಿ ನೀನ್ ಊಟ ಮಾಡಿಸ್ದೆ ಅಮ್ಮ ಗಣಪಗೆ? ಅವಿಶ್ ಅಂತೂ ಚೆನ್ನಾಗಿ ಊಟ ಮಾಡಿಸ್ ಕಳಿಸ್ದೆ ಗಣಪಗೆ ಗೌರಮ್ಮಗೆ ಅಲ್ಲಮ್ಮ. ಸರಿ ಫ್ರೆಂಡ್ಸ್, ನಾನು ಇಲ್ಲಿ ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇವ್ರು ಫೋನ್ ಎಳಿತಾ ಇದ್ದಾನೆ. ಸೊ ಇವಾಗ ಮಲಗೋದು, ನಾಳೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಥ್ಯಾಂಕ್ ಯು. ಹರ್ಷಲ್ ನೋಡಿ, ಹರ್ಷಲ್ಗೆ ಸಖತ್ ಬೇಜಾರಾಗಿದೆ ಅಲ್ಲ ಹರ್ಷಲ್, ಗಣಪತಿ ಕಳಿಸಿದ್ದು. ನೆಕ್ಸ್ಟ್ ಇಯರ್ ಮತ್ತೆ ಬರುತ್ತೆ ಬಿಡು, ಬೇಗ ಆಗಿ ಸಿಗುತ್ತೆ. ಬೇಜಾರು ಮಾಡ್ಕೋಬೇಡ. ಆಯ್ತಾ, ಬರ್ದಿದೆಲ್ಲ, ಯಾವಾಗ ಮುಗಿಸ್ಕೊಂತೀಯ? ಬೇಗ ಮುಗಿಸು. ಅವ್ನು ಸಖತ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ ಈ ಸರಿನೆಲ್ಲ. ಎಷ್ಟೊಂದು ಬೇಜಾರು ಮಾಡ್ಕೊಂಡಿರೋದು ನೀನು?